ನಮಸ್ಕಾರ ಪ್ರೀತಿಯ ವೀಕ್ಷಕರೇ. ಕನ್ನಡ ಚಿತ್ರಗಳ ಚಿತ್ರಬ್ರಹ್ಮ ಪುಟ್ಟಣ ಕಣಗಲ್ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾಗರಹಾವು ಚಿತ್ರದಿಂದ ವಿಷ್ಣುವರ್ಧನ್ ರವರನ್ನು, ಅಂಬರೀಷ್ ರವರನ್ನು ಪ್ರವರ್ಧಮಾನಕ್ಕೆ ತಂದಂತಹ ನಿರ್ದೇಶಕ, ಶುಭಮಂಗಳ ಚಿತ್ರದಿಂದ ಶ್ರೀನಾಥ್ ರವರನ್ನು, ಶರಪಂಜರ ಚಿತ್ರದಿಂದ ಕಲ್ಪನಾ ರವರನ್ನು, ಹಾಗೆಯೇ ಶಿವರಾಮಣ್ಣರವರನ್ನು ಪ್ರವರ್ಧಮಾನಕ್ಕೆ ತಂದಂಥ ನಟ, ಬಹಳಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ರು, ತಮ್ಮ ಪ್ರತಿಭೆಯನ್ನು ಹೊರಚೆಲ್ಲಿದ ಆರ್ತಿರವರು ಹೆಸರು ಮಾಡಿದ್ದು ಉಪಾಸರಿ ಚಿತ್ರದಿಂದ. ಸ್ನೇಹಿತರೆ, ಇಷ್ಟೆಲ್ಲ ಒಂದು ಹೆಸರಿಗೆ ಕಾರಣರಾದಂತಹ ಎಸ್ ಆರ್ ಪುಟ್ಟಣ ಕಣಗಾಲ್ರವರ ಮನೆಗೆ ನಮ್ಮ ಮಿತ್ರರ ಮಿತ್ರ ತಂಡ ಹೋಗಿತ್ತು. ಅವರ ಮನೆಯನ್ನು ನೋಡಿ ನಮಗಂತೂ ಬಹಳ ನೋವಾಯಿತು. ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ ಪುಟ್ಟಣ ಕಣಗಾಲ್ರವರ ಕಣಗಾಲ ಗ್ರಾಮದಲ್ಲಿರುವಂಥ ಮನೆ. ಆ ಮನೆಯನ್ನು ಹೇಗಿದೆ ಅಂತ ನಾವು ನೀವು ನೋಡ್ಕೊಂಬರೋಣ. ಅದರ ದುರಸ್ತಿಗೆ ಏನಾದರೂ ಒಳ್ಳೇದು ಮಾಡೋದಕ್ಕೆ ಸಾಧ್ಯವಾದರೆ ಸರ್ಕಾರ ಆಗಲಿ, ಇತರೆ ಪ್ರಮುಖರಾಗಲಿ ಅದರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವೀಗ ಹೋಗ್ತಾ ಇದ್ದೇವೆ ನಿರ್ದೇಶಕ ಪುಟ್ಟಣ ಕಣಗಾಲ್ರವರ ಗ್ರಾಮವಾದಂತಹ ಸುಮಾರು ಒಂದು 22 ವರ್ಷದಿಂದ ಇದೇ ಗ್ರಾಮದಲ್ಲಿ ವಾಸವಾಗಿದ್ದೆ ನಾನು. ಫಸ್ಟು ಕನ್ನಡ ಚಲನಚಿತ್ರ ಅಂತ ಅಂದ ತಕ್ಷಣ ನೆನಪು ಬರೋದು ನಿರ್ದೇಶಕರು ಪುಟ್ಟಣ್ಣ ಅವರು. ಅವ್ರ ಕೊಡುಗೆ ಏನು ಅಂತಂದರೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಅವ್ರ ಕೊಡುಗೆ ಏನಂತಂದರೆ ಸುಮಾರು ಒಂದು 23 ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಅವರು ಆ ನಿರ್ದೇಶನ ಮಾಡಿರೋಂಥ ಚಿತ್ರಗಳಿಂದ ಎಷ್ಟೋ ಕಲಾವಿದರುಗಳು ಕೂಡ ಮೇಲ್ಬರಿದ್ದಾರೆ. ಈಗ ಉದಾಹರಣೆ ತೊಗೊಳ್ಳೋದಾದರೆ ಮುಖ್ಯವಾಗಿ ಅಂಬರೀಶ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಮತ್ತು ರಾಮಕೃಷ್ಣ ಸರ್ ಆಗಿರ್ಬೋದು, ಇನ್ನೂ ಹಲವಾರು ನಟರುಗಳು ಕೂಡ ಇದರಿಂದ ಮುಂದೆ ಬಂದಿದ್ದಾರೆ. ಬಟ್ ಇವಾಗ ಈ ಆಗಿರೋಂಥ ಏನು ತೊಂದರೆ ಅಂತ ಅಂದರೆ ಇವಾಗ ಇವಾಗ ನಾವು ಅವ್ರು ನಮ್ಮ ಹತ್ರ ಇಲ್ಲ, ಇವಾಗ ಅವ್ರು ಇವಾಗ ನಮ್ಮ ಜೊತೆ ಇಲ್ಲ. ಅವ್ರ ಕುಟುಂಬಸ್ಥರು ಕೂಡ ಇವಾಗ ಇಲ್ಲಿಲ್ಲ, ಹೊರಗಡೆ ಬೆಂಗಳೂರಾಗಿರ್ಬೋದು, ಪಿರಿಯಾಪಟ್ಟಣ ಆಗಿರ್ಬೋದು, ಅಲ್ಲೆಲ್ಲ ಸೇರಿಕೊಂಡಿದ್ದಾರೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಅವ್ರ ಮಗ ಕೂಡ ದೇವದಿನ ರಾಮ. ಇವಾಗ ಏನಾಗಿರೋದು ಅಂತಂದರೆ ಇವಾಗ ಉದಾಹರಣೆ ತೊಗೊಳೋದಾದರೆ ಕಲ್ಲಳ್ಳಿಲಿ ಹುಣಸೂರಿನ ಕಲ್ಲಳ್ಳಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಡಿ ದೇವರಾಜ ಅರಸ್ ಅವರು, ಅವ್ರದ್ದು ಕೂಡ ಹುಣಸೂರಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ. ಅವರು ಬಿಟ್ಟೋದಂತಹ ಬಟ್ಟೆಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಅವ್ರು ಮಾಡಿರೋಂಥ ಕೆಲಸ ಕಾರ್ಯಗಳನ್ನ ಪುಸ್ತಕ ರೂಪದಲ್ಲಿ
ಅದನ್ನೆಲ್ಲನೂ ಬಿಟ್ಟೋಗಿದ್ದಾರೆ, ಅದನ್ನು ಮ್ಯೂಸಿಯಂ ಮಾಡಿದ್ದಾರೆ. ಉದಾಹರಣೆ ತಗೊಳೋದ್ರೆ ಹುಣಸೂರಲ್ಲಿ ಅವರನ್ನು ಮ್ಯೂಸಿಯಂ ಮಾಡಿದ್ದಾರೆ ಕಲ್ಲಳ್ಳಿನಲ್ಲಿ. ಅದೇ ರೀತಿ ಮತ್ತು ಮಡಿಕೇರಿನಲ್ಲೂ ಕೂಡ ಕೆ ಸಿ ಜನರಲ್ ಕಾರ್ಯಪ್ಪ ಇದ್ದಾರಲ್ಲ, ಅವ್ರದ್ದು ಕೂಡ ಮ್ಯೂಸಿಯಂ ಮಾಡಿದ್ದಾರೆ. ನಮ್ಮ ದುರದೃಷ್ಟಕರೆ ಏನು ಅಂತಂದರೆ, ಇದೊಂದು ಕೊನೆ ಬಾರ್ಡ್ರ್ ಆಗಿರೋದ್ರಿಂದ, ಹಾಸನ ಆ ಕಡೆ ಈ ಕಡೆ ಕೊಡಗು ಈ ಕಡೆ ಮೈಸೂರು ಬಾರ್ಡ್ರ್ ಆಗಿರೋದ್ರಿಂದ ಇದಕ್ಕೆ ಬರ್ತಾರೆ ಎಷ್ಟೋ ನಟರುಗಳಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವರಿಂದ ಉಪಯೋಗ ಪಡ್ಕೊಂಡಂತಹ ಎಷ್ಟೋ ಜನರುಗಳು ಬರ್ತಾರೆ, ವಾಪಸ್ ಹೊರಟೋಗ್ತಾರೆ. ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ಇವಾಗ ಇದು ಇದಕ್ಕೆ ಮುಂಚೆಗೆ ನಮಗೆ ಫಸ್ಟು ನಮ್ಮೂರಲ್ಲಿ ಒಬ್ಬರು ಮುಖಂಡರಾದಂತಹ ಜಯಣ್ಣ ಅವರು, ಜಯಣ್ಣವರು ಭಾರತ ಬಂದು ಒಂದು ಪತ್ರಿಕೋದ್ಯಮ ನಡೆಸ್ತಾ ಇದ್ರು. ಬಟ್ ಈಗ ಅವರು ಕೋವಿಡ್ ನಾನಾ ಕಾರಣಗಳಿಂದ ಅವರು ನಮ್ಮ ಜೊತೆಗಿಲ್ಲ. ಇವತ್ತು ದೈವತಿನವರಾಗಿದ್ದಾರೆ. ಅವರು ತುಂಬ ತಲೆ ಕೆಡಿಸ್ಕೊಂಡು ಮಾಡ್ತಾಯಿದ್ರು. ಬಟ್ ಇವಾಗ ಅವರು ನಮ್ಮ ಜೊತೆಗಿಲ್ಲ. ಅದೇ ಕೆಲಸಗಳನ್ನ ಯಾರೂ ಕೂಡ ಮಾಡ್ತಾಯಿಲ್ಲ. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ತಲೆ ಕೆಡಿಸ್ಕೊಂಡಿಲ್ಲ ಅಂತಂದರೆ ಬರ್ತಾರೆ, ನೋಡ್ತಾರೆ. ಇವಾಗ ಲಾಸ್ಟ್ ಟೈಮು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸೋಮಶೇಖರ್ ಅವರಾಗಿರ್ಬೋದು, ಮಹಾದೇವ ನಮ್ಮ ಎಮ್ ಎಲ್ ಎ ಮಹಾದೇವರಾಗಿರ್ಬೋದು, ಮತ್ತು ಪ್ರತಾಪ್ ಸಿಂಹರಾಗಿರ್ಬೋದು, ಅವರೆಲ್ಲ ಬಂದರು. ಬಂದರು ನೋಡಿದ್ರು, ಹೌದು ಮಾಡಬೇಕು ಇದ್ರ ಬಗ್ಗೆ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೋದರು. ಬಟ್ ಯಾವುದೇ ರೀತಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿಲ್ಲ. ಇಲ್ಲ ಬರ್ತಾರೆ, ನೋಡ್ತಾರೆ, ಫೋಟೋಶೂಟ್ಗೆ ಬಂದ್ಬಿಟ್ಟು ಫೋಟೋ ಹೊಡ್ಸ್ಕೋತಾರೆ. ನಾವು ಬಂದಿದ್ದೀವಿ ಒಂದು ವಿಸಿಟ್ ಕೊಟ್ಬಿಟ್ಟು ಒಂದು ಫೇಸ್ಬುಕ್ ವಾಟ್ಸಪ್ ಹಾಕೋತಾರೆ. ಅವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ ಹೊರತು ಸರ್ಕಾರ, ಮುಖ್ಯವಾಗಿ ಸರ್ಕಾರದಲ್ಲೂ ಕೂಡ ಯಾವುದೇ ರೀತಿ ಅನುಕೂಲಗಳು ಏನೂ ಆಗಿಲ್ಲ ಇದಕ್ಕೆ. ಸೊ ಇದರಿಂದ ಸ್ವಲ್ಪ ಆಯಿತು ಅಂತಂದರೆ ಎಷ್ಟೋ ಇವಾಗ ಯುವ ನಿರ್ದೇಶಕರುಗಳು ಒಂದು ಸ್ಫೂರ್ತಿ ಬೆಳೀತಿದ್ದೆ, ನಾವು ಹಿಂಗೆ ಮಾಡಬೇಕು ಹಂಗೆ ಹಿಂಗೆ ಅಂತ. ಬಟ್ ಯಾವುದೇ ರೀತಿ ಏನೂ ಮಾಡಿಲ್ಲ. ಅದು ಮಾಡಿದ ಒಂದಂದರೆ ಒಂದು ಕನ್ನಡ ಚಲನಚಿತ್ರಕ್ಕೂ ಒಂದು ಹೆಮ್ಮೆ ಬರ್ತದೆ, ಮತ್ತು ಮುಖ್ಯವಾಗಿ ನಮ್ಮೂರಿಗೂ ಒಂದು ಹೆಮ್ಮೆ ಬರ್ತದೆ ಅವರು ನಮ್ಮೂರಿಗೆ ತುಂಬ ಕೊಡುಗೆಗಳು ಮಾಡಿದ್ದಾರೆ. ಏನು ಅಂತಂದರೆ ಉದಾಹರಣೆಗೆ ಸ್ಕೂಲ್ ಇದೆ, ನಮ್ಮದು ಸರ್ಕಾರಿ ಪ್ರೌಢಶಾಲೆ ಸ್ಕೂಲ್ ಇದೆ, ಅದಕ್ಕೆ ಆ ಕಾಲದಲ್ಲಿ 15,000 ದೇಣಿಗೆಯನ್ನು ಕೊಡಿದ್ದಾರೆ. ತುಂಬ ನಮ್ಮೂರಿಂದಲೂ ಎಷ್ಟೋ ಕಲಾವಿದರುಗಳನ್ನು ಚಿತ್ರೋದ್ಯಮಕ್ಕೆ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಪ್ರಯತ್ನ ಮಾಡಿದ್ರು. ಬಟ್ ನಾನಾ ಕಾರಣಗಳಿಂದ ಎಷ್ಟೋ ಜನ ಹೋದರು, ಸ್ವಲ್ಪ ಜನ ಬರಲಿಲ್ಲ. ಇದರಿಂದ ಬೆಳೆದು ಒಂದೊಂದು ನಮ್ಮೂರಿಗೂ ಒಂದು ಹೆಮ್ಮೆ ಆಗ್ತದೆ ಅಂತ ಹೇಳಿ. ತಾವು ನೋಡಿದ್ದು ಕೆಲವೇ ನಿಮಿಷಗಳ ಕಾರ್ಯಕ್ರಮಗಳೇ. ಅದೇ ವೀಕ್ಷಕರೇ, ಎಸ್ ಆರ್ ಪುಟ್ಟಣ ಕಣಗಾಲರವರು ಬಹಳಷ್ಟು ಹೆಸರನ್ನು ಮಾಡಿ ಬಹಳಷ್ಟು ಪ್ರಶಸ್ತಿಗಳನ್ನ ಬಾಚಿಕೊಂಡವರು. ಅವರ ಹೆಸರೊಬ್ಬರಿಂದಲೇ ಕನ್ನಡ ಅವರ ಚಲನಚಿತ್ರಗಳು ಬಹಳಷ್ಟು ಓಡ್ತಾ ಇತ್ತು. ಸತ ದಿನೋತ್ಸವ ರಜತ ಮಹೋತ್ಸವವನ್ನು ಆಚರಿಸ್ತಾ ಇತ್ತು. ಅಂತಹ ಮಹಾನ್ ನಟ ಅಂದರೆ ನಿರ್ದೇಶಕ ನಮ್ಮ ಜೊತೆಲಿಲ್ಲ ಅಂದರೂ ಸಹ ಅವರು ಬದುಕಿ ಬಾಳಿದಂತಹ ಮನೆಯನ್ನು ಒಳ್ಳೆತನ ತರಬೇಕಾಗಿರೋದು ನಮ್ಮ ಕನ್ನಡಿಗರ, ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಅದು ಬಹಳಷ್ಟು ಬೇಗ ಆಗಲಿ ಅನ್ನೋದೇ ನಮ್ಮ ಆಸೆ ಅಂತ ಹೇಳ್ತಾ, ನಮ್ಮ ಮಿತ್ರರ ಮಿತ್ರ ತಂಡ ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ತೃಪ್ತಿ ಇದೆ. ಮತ್ತೊಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ನೀವು ಭೇಟಿಯಾಗೋಣ. ಕ್ಯಾಮ್ರಾಮನ್ ಉದಯ್ ಜೊತೆಯಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.